ಈಗ ಕೆ ಕೆ ವೆಂಕಟ ಕೃಷ್ಣ ಸಾಮಾಜಿಕ ಕಾರ್ಯಕರ್ತರು ನಮ್ಮೊಂದಿಗೆ ನಾವು ಕಾಣ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತಿರುವಂತೆ ಸ್ವಾತಂತ್ರ್ಯದ ಬಳಿಕ ತುರ್ತು ಪರಿಸ್ಥಿತಿಯ ಹೋರಾಟ ನಡೆಯಿತು. ಆಮೇಲೆ ಪ್ರಾಯಶಃ ಇದನ್ನ ಮೂರನೆಯ ಸ್ವಾತಂತ್ರ್ಯ ಹೋರಾಟ ಅಂತ ಕರೆದ್ರೆ ಏನು ತಪ್ಪಾಗಲಿಕ್ಕಿಲ್ಲ. ದೇಶದಲ್ಲಿ ರಾಜಕಾರಣಿಗಳ ಪಾರಮ್ಯವನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳುವಂತಹ ಸಮರ್ಥ ಜನ ಲೋಕಪಾಲ ಮಸೂದೆ ಬರಬೇಕು ಅನ್ನುವಂತ ಇಚ್ಛೆ ದೇಶದ ಕೋಟ್ಯಂತರ ಜನರದ್ದು. ಒಬ್ಬ ಸಾಮಾನ್ಯ ಸರ್ಕಾರಿ ಅಧಿಕಾರಿ, ಒಬ್ಬ ಪೊಲೀಸ್ ಪೇದೆ ಲಂಚ ತಗೊಂಡ್ರೆ ಆತನನ್ನ ಹಿಡಿಯುವಂತ, ಆತನನ್ನ ಕಂದಿಯೊಳಗೆ ತಳ್ಳುವಂತ ವ್ಯವಸ್ಥೆ ನಮ್ಮ ದೇಶದಲ್ಲಿ ಇದೆ. ಆದ್ರೆ ಸಾವಿರಾರು ಲಕ್ಷ ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡಿತಾ ಇರತಕ್ಕಂತ ರಾಜಕಾರಣಿಗಳನ್ನ ಹಿಡಿಯುವಂತ ಯಾವುದೇ ಒಂದು ಕಾನೂನು ನಮ್ಮ ದೇಶದಲ್ಲಿಲ್ಲ. ನಮ್ಮ ಬಳಿ ನಿಮಗೆ ಗೊತ್ತಿದೆ, ಈ ದೇಶದಲ್ಲಿ ಕೋಟ್ಯಂತರ ರೂಪಾಯಿಗಳನ್ನ ರಾಜಕಾರಣಿಗಳು ಕೊಳ್ಳೆ ಹೊಡಿತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಸಂಸತ್ತಿನಲ್ಲಿ ಇರ್ತಕ್ಕಂತ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಿ ಜನ ಮಸೂದೆಯನ್ನ, ಜನ ಲೋಕಪಾಲ ಮಸೂದೆಯನ್ನ ವಿರೋಧಿಸ್ತಾ ಇದೆ. ನೆನಪಿಟ್ಟುಕೊಳ್ಳಿ, ಇವತ್ತು ಯಾವುದೇ ಒಂದು ರಾಜಕೀಯ ಪಕ್ಷ ಅಣ್ಣಾ ಹಜಾರೆ ಅವರ ಜನ ಲೋಕಪಾಲ ಮಸೂದೆಗೆ ಬೆಂಬಲವನ್ನು ನೀಡ್ತಾ ಇಲ್ಲ. ನಿನ್ನೆಯ ಒಂದು ಸರ್ವಪಕ್ಷ ಸಭೆಯಲ್ಲಿ ಆದ ತೀರ್ಮಾನದಂತೆ ನಾವು ಅದು ಮಾಡ್ತೇವೆ ಇದು ಮಾಡ್ತೇವೆ ಹೇಳ್ತೇವೆ ಅಷ್ಟೇ ಹೊರತು ಸರಿಯಾಗಿ ಒಬ್ರು ತಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇಲ್ಲ. ನಿಮಗೆ ಗೊತ್ತಿರಬಹುದು, ಕಳೆದ 42 ವರ್ಷಗಳಿಂದ ಈ ಮಸೂದೆ ಪಾರ್ಲಿಮೆಂಟ್ ನಲ್ಲಿದೆ. 8 ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಈ ಮಸೂದೆ ಬಂದಿದೆ, ಇದುವರೆಗೆ ಪಾಸ್ ಆಗಲಿಲ್ಲ. ಕಾರಣ ಏನು? ತಮ್ಮ ಹುಡುಕು ಹೊರಗೆ ಬರ್ತದೆ. ಅದಕ್ಕೋಸ್ಕರ ಬಂಧುಗಳೇ, ಈ ರಾಜಕಾರಣಿಗಳ ಮೇಲೆ ಒತ್ತಡವನ್ನು ಹೇರೋದಕ್ಕೋಸ್ಕರ ಇವತ್ತು ಜನ ಎದ್ದು ನಿಲ್ಲಬೇಕಾಗಿದೆ. 540 ಜನ ನಮ್ಮ ದೇಶದಲ್ಲಿ ಎಂಪಿಗಳಿದ್ದಾರೆ. ನಮ್ಮ ಪ್ರಜಾಪ್ರಭುತ್ವದಲ್ಲಿ 51% ಮತದಾನ ಮತ ಪಡೆದಿರಬೇಕು. ಆದ್ರೆ ನಿಮ್ಗೆ ಗೊತ್ತಿದೆ, ಟಿ ವಿ ರವೀಂದ್ರನ್ ನಮ್ಮ ದೇವ ಟ್ರೇಡರ್ಸ್ ನ ಸ್ನೇಹಿತರು RTI ಮೂಲಕ ಒಂದು ಮಾಹಿತಿಯನ್ನ ಪಡ್ಕೊಂಡ್ರು. ಅದರಲ್ಲಿ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ, ಈ ನಮ್ಮ ಲೋಕಸಭೆಯಲ್ಲಿ ಕೇವಲ 5 ಜನ ಮಾತ್ರ 51% ವೋಟ್ ತೆಗೆದವರು, ಉಳಿದ 120 ಜನ ಪೋಲ್ ಆದ್ದರಲ್ಲಿ 50% ಗಿಂತ ಹೆಚ್ಚು ತೆಗೆದವರು, ಉಳಿದ 417 ಜನ ರಿಜೆಕ್ಟೆಡ್ ಬೈ ಮೆಜಾರಿಟಿ. ಇವರು ಹೇಳ್ತಾ ಇದ್ದಾರೆ ನಮಗೆ ಹಕ್ಕಿದೆ ಸಂವಿಧಾನದಲ್ಲಿ, ನೀವು ಯಾರು ಮಾತಾಡಬಾರದು ಕಾನೂನಿನ ಬಗ್ಗೆ ಅಂತ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾದಂತ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಬಂಧುಗಳೇ, ಅಣ್ಣಾ ಹಜಾರೆ ಅವರ ಅಹಿಂಸಾತ್ಮಕವಾದ ಶಾಂತಿಯುತ ಹೋರಾಟ ಒಂದು ಎಚ್ಚೆತ್ತ ಪ್ರಜಾಪ್ರಭುತ್ವದಲ್ಲಿ ಇದ್ದಂತಹ ಜವಾಬ್ದಾರಿಯುತ ಎಚ್ಚೆತ್ತ ನಾಗರಿಕರ ಹೋರಾಟ. ಈ ಹೋರಾಟವನ್ನು ಕಳ್ಕೊಳ್ಳಿಕ್ಕೆ ಬಿಡಬೇಡಿ, ಕೈ ಜೋಡಿಸಿ. ಇಂತಹ ಹೋರಾಟದಿಂದ, ಇಂತಹ ಎಚ್ಚೆತ್ತ ಪ್ರಜೆಗಳಿಂದ ಮಾತ್ರ ಪ್ರಜಾಪ್ರಭುತ್ವದ ಉಳಿವು ಸಾಧ್ಯ. ಅದಕ್ಕೋಸ್ಕರ ಈ ಹೋರಾಟವನ್ನು ಬೆಂಬಲಿಸಿ, ಕಳೆದ 3 ದಿನಗಳಿಂದ ಇಲ್ಲಿ ಧರಣಿ ನಡೀತಾ ಇದೆ, ಮುಂದೆ ಕೂಡ ಧರಣಿ ನಡೆಯುತ್ತದೆ. ಎಲ್ಲರಿಗೂ ಸೇರಿದ್ದು ಈ ಧರಣಿ, ಯಾವುದೇ ಒಂದು ಪಕ್ಷಕ್ಕೆ ಒಂದು ಜಾತಿಗೆ ಸೀಮಿತವಾದದ್ದಲ್ಲ. ನಾಗರಿಕ ಸಮಾಜ, ಪುತ್ತೂರಿನ ನಾಗರಿಕ ಸಮಾಜ ನಡೆಸ್ತಾ ಇರತಕ್ಕಂತ ಈ ಧರಣಿ, ತಾವೆಲ್ಲ ಕೈ ಜೋಡಿಸಿ ಅಂತ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.